press the bell icon on the YouTube app and never miss another update. बच्चों, आज हम रक्षाबंधन पूरक वचन पांच रक्षाबंधन इस पाठ के बारे में जानकारी पाएंगे। पेज नंबर है 116, पेज नंबर 116। पहले मैं इस पाठ को पढ़ती हूँ, ध्यान से सुनिए तथा देखिए। सावन की पूर्णिमा के शुभ अवसर पर सुंदर त्योहार रक्षाबंधन का आगमन होता है। भारत में इस पवित्र त्योहार का विशेष महत्व है। यह वर्षा ऋतु का सूचक बनकर आता है। रक्षाबंधन अर्थात रक्षा का बंधन, इन दो शब्दों में केवल भाई बहन के पवित्र स्नेह का ही बंधन नहीं, बल्कि दो आत्माओं, दो हृदयों और दो प्राणों की एक दूसरे के प्रति घनिष्ठता की भावना है। रक्षाबंधन देश के कोने कोने में मनाया जाता है। सारी बहनें इस त्योहार की साल भर प्रतीक्षा करती रहती हैं। वे अपने हाथों से भाइयों को राखी बांधकर मिठाई खिलाती हैं। इसी आनंद और हंसी खुशी के साथ यह त्योहार संपन्न होता है। देखेंगे बच्चों पूरक वाचन पांच रक्षा बंधन। सावन की पूर्णिमा के शुभ अवसर पर सुंदर त्योहार रक्षा बंधन का आगमन होता है। पहले हम शब्दार्थ को देखेंगे। सावन, श्रावण, पूर्णिमा, पुण्यमे, पुण्यमे, अवसर समय, अवसर समय। यहाँ पर सुंदर, इसका विलोम शब्द है कुरूप, सुंदर कुरूप। रक्षा बंधन, रक्षा बंधना, रक्षा बंधना। पवित्र, इसका विलोम शब्द है अपवित्र, पवित्र अपवित्र। वर्षा मले, देखिए बच्चों, सावन की पूर्णिमा के शुभ अवसर पर सुंदर त्योहार रक्षाबंधन का आगमन होता है। सावन की पूर्णिमा के शुभ अवसर पर रक्षाबंधन त्योहार को हम मनाते हैं। सावन की पूर्णिमा, सावन की पूर्णिमा के शुभ अवसर पर सुंदर त्योहार रक्षाबंधन का आगमन होता है। इसका अर्थ क्या है? सावन की पूर्णिमा के शुभ दिन हम रक्षाबंधन को मनाते हैं, रक्षाबंधन त्योहार को मनाते हैं। भारत में इस पवित्र त्योहार का विशेष महत्व है। भारत में इस पवित्र त्यौहार रक्षाबंधन, इस पवित्र त्यौहार का अपना ही एक महत्व है। बच्चों, भारत में अनेक धर्मों के लोग रहते हैं, इसलिए अपने अपने धर्मों के अनुसार अनेक तरह के त्यौहार यहाँ पर मनाते हैं। सभी त्यौहारों के पीछे एक विशेष महत्व है। उदाहरण के लिए हम मकर संक्रांति, मकर संक्रांति को हम पूरे भारत में मनाते हैं, विशेषतः दक्षिण भारत में मनाए जाते हैं, है ना। मकर संक्रांति को हम पूरे भारत तथा दक्षिण भारत में विशेष रूप में मनाते हैं। ऐसा माना जाता है कि सूर्य मकर राशि में प्रवेश करता है, उत्तरायण पुण्यकाल प्रारंभ होता है, इसलिए उसी दिन सहज रूप से
अगर कोई व्यक्ति मरता है तो जन्म मरण चक्र से मुक्त हो जाता है, इस तरह एक विश्वास है। उसी तरह हम विशु त्यौहार को मनाते हैं केरल में, विशु त्यौहार को केरल में मनाए जाते हैं, है ना। विशु कानो, इसका अर्थ क्या है, शुभ दृश्य का अवलोकन। कांसे के बर्तन में, एक कांसे के बर्तन में अक्षत, नए वस्त्र, तांबुल पत्र, सुपारी, दर्पण, सिक्का, फूल, इन सब वस्तुओं को रखे जाते हैं। कांसे के बर्तन में रखा जाता है, इसको हम कनी कहते हैं, इसको हम कनी कहते हैं। विशु के दिन जो सबसे पहले इस वस्तुओं को देखते हैं या देखता है, उसको वर्ष भर मंगलकारी हो जाता है, इस तरह एक विश्वास है। उसी तरह बैसाखी त्यौहार को पंजाब में मनाया जाता है। पंजाब में बैसाखी त्यौहार को नए साल का प्रारंभ मानकर मनाते हैं। उसी तरह वहाँ पर बैसाखी त्यौहार में ताजे गेहूं के आटे की रोटी, देसी घी और गुड़ खाते हैं, परंपरागत वस्त्र पहनकर इस त्यौहार को मनाते हैं। इस तरह हम अनेक त्यौहारों के बारे में जानकारी प्राप्त कर चुके हैं, है ना। इसी तरह रक्षाबंधन भी एक, इस त्यौहार को विशेष रूप में मनाते हैं, हम रक्षाबंधन को विशेष रूप से मनाते हैं। यह वर्षा ऋतु का सूचक बनकर आता है, रक्षाबंधन, इस त्यौहार को हम वर्षा ऋतु का सूचक बनकर मनाते हैं। रक्षाबंधन अर्थात रक्षा का बंधन, रक्षाबंधन का तात्पर्य क्या है, रक्षा का बंधन, रक्षा का बंधन। इन दो शब्दों में केवल भाई बहन के पवित्र स्नेह का ही बंधन नहीं, यहाँ पर देखिए भाई बहन अन्यलिंग रूप, भाई बहन, बल्कि अल्लदे, बल्कि अल्लदे, घनिष्ठता, हिरमे, घनिष्ठता, हिरमे, बहन अन्य वचन रूप बहने, बांध कट्टू, बांध कट्टू। इन दो शब्दों में केवल भाई बहन के पवित्र स्नेह का ही बंधन नहीं, बल्कि दो आत्माओं, यहाँ पर हम देखें तो रक्षा बंधन केवल भाई बहन के पवित्र का, पवित्र स्नेह का ही बंधन नहीं, बल्कि दो आत्माओं, दो हृदयों और दो प्राणों की एक दूसरे के प्रति गौरव, गौरव की भावना है। रक्षाबंधन देश के कोने कोने में मनाया जाता है, रक्षाबंधन को पूरे भारत में मनाते हैं। रक्षाबंधन को सारी बहनें इस त्यौहार की साल भर प्रतीक्षा करती रहती हैं, सारी बहनें साल भर इस त्यौहार की प्रतीक्षा करती रहती हैं। वे अपने हाथों से भाइयों को राखी बांधकर मिठाई खिलाती हैं, सारी बहनें अपने हाथों से भाइयों को राखी बांधकर तथा मिठाई खिलाती हैं। इसी आनंद और हंसी खुशी के साथ यह त्यौहार संपन्न होता है, इस तरह रक्षाबंधन को आनंद, हंसी और खुशी के साथ मनाते हैं। देखेंगे बच्चों, एक छोटा सा पूरक वाचन है ये, देखेंगे। सावन की पूर्णिमा के शुभ अवसर पर सुंदर त्योहार रक्षाबंधन का आगमन होता है। श्रावण मासदा हुण्णिमेय दिनदंदु ई हब्बवन्न नावु आचरणे माड्तीवि। याव हब्बवन्न, रक्षाबंधन हब्बवन्न। भारत में इस पवित्र त्यौहार का विशेष महत्व है, मतलब भारत आचरण ಮಾಡತಕ್ಕಂತ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಹಿನ್ನೆಲೆನೂ ಇದೆ, ಮಹತ್ವತೆನೂ ಇದೆ, ಹೌದಲ್ವಾ. ನಾವು ಸಾಕಷ್ಟು ಹಬ್ಬಗಳ ಬಗ್ಗೆ ಇದಕ್ಕೂ ಹಿಂದೆ ವಿಷಯ ತಿಳ್ಕೊಂಡಿದ್ದೀವಿ. ಉದಾಹರಣೆಗೆ ಹೇಳಬೇಕು ಅಂದರೆ ಮಕರ ಸಂಕ್ರಾಂತಿ,
ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಭಾರತದ ತುಂಬೆಲ್ಲ ಆಚರಣೆ ಮಾಡ್ತೀವಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಆಚರಣೆ ಮಾಡ್ತೀವಿ. ಹೊಸ ಬೆಳೆ ಕಟಾವಿಗೆ ಬರ್ತಕ್ಕಂಥ ಹಬ್ಬ ಅಂತಲೂ ಕೂಡ ಅದನ್ನು ಕರಿತೀವಿ. ಜೊತೆಗೆ ಹಳ್ಳಿಗಳಲ್ಲಿ ರಾಶಿ ಪೂಜೆ ಮಾಡ್ತಾರೆ, ಅವರು ಬೆಳೆದಂಥ ಬೆಳೆಗಳನ್ನು ರಾಶಿ ಪೂಜೆ ಮಾಡಿಬಿಟ್ಟು ಏನು ಮಾಡ್ತಾರೆ, ಜನಗಳಿಗೆ ಸ್ವಲ್ಪ ಮಟ್ಟಿಗೆ ಹಂಚುತ್ತಾರೆ. ಹೌದಲ್ವಾ, ಭೂತಾಯಿಯಿಂದ ಬಂದಿದ್ದು ನಮಗಷ್ಟೇ ಸಿಗಬಾರ್ದು, ಹಂಚಿ ತಿನ್ನಬೇಕು ಅನ್ನೋದು ಅದು ಒಂದು ಉದ್ದೇಶ. ಸೊ ಹಾಗಾಗಿ ರಾಶಿ ಪೂಜೆಯನ್ನು ಆವತ್ತಿನ ದಿನ ಮಾಡ್ತಾರೆ. ಜೊತೆಗೆ ಒಂದು ನಂಬಿಕೆ ಏನಿದೆ ಅಂತಂದರೆ, ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯ ಮಕರ ರಾಶಿಗೆ ಪ್ರವೇಶವನ್ನು ಹೊಂದುತ್ತಾನೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯ ಮಕರ ರಾಶಿಗೆ ಪ್ರವೇಶ ಹೊಂದುತ್ತಾನೆ. ಹಾಗಾಗಿ ಏನಂತ ಒಂದು ನಂಬಿಕೆ ಇದೆ ಅಂದರೆ, ಮಕರ ಸಂಕ್ರಮಣದ ದಿನ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆದಾಗ, ಸೂರ್ಯ ಮಕರ ರಾಶಿಗೆ ಪ್ರವೇಶ ಹೊಂದುತ್ತಾನಲ್ಲ, ಆ ಸಮಯದ ಉತ್ತರಾಯಣ ಪುಣ್ಯಕಾಲದಲ್ಲಿ ಸಹಜವಾಗಿ ಸಾವು ಬಂದರೆ, ಸ್ವಾಭಾವಿಕವಾಗಿ ಸಾವು ಬಂದರೆ ಮತ್ತೆ ಆ ವ್ಯಕ್ತಿಗೆ ಮರುಹುಟ್ಟು ಇರಲ್ಲ. ಅಂದರೆ ಜೀವನ ಮತ್ತು ಮರಣ ಇವುಗಳ ಚಕ್ರದಲ್ಲಿ ಆ ಸುಳಿಯಲ್ಲಿ ಆತ ಇರೋದಿಲ್ಲ. ಅದರ ಅರ್ಥ ಏನು, ಮರುಹುಟ್ಟು ಇರಲ್ಲ, ಸ್ವಾಭಾವಿಕವಾಗಿ ಅಂದಿನ ದಿನ ಸತ್ತರೆ ಮತ್ತೆ ಮರುಹುಟ್ಟು ಇರಲ್ಲ ಅಂತೇಳಿ ಒಂದು ನಂಬಿಕೆ ಇದೆ. ಸೊ ಅದೇ ರೀತಿ ಇನ್ನೊಂದು ಉದಾಹರಣೆ ಹೇಳಬೇಕು ಹಬ್ಬದ್ದು ಅಂತಂದರೆ, ಬೈಸಾಖಿ. ಬೈಸಾಖಿ ಹಬ್ಬವನ್ನು ಪಂಜಾಬಿನಲ್ಲಿ ಆಚರಣೆ ಮಾಡ್ತಾರೆ, ಅಲ್ಲೂ ಕೂಡ ಹೊಸ ವರ್ಷದ ಆರಂಭ ಅಂತೇಳ್ಬಿಟ್ಟು ಆ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಪಂಜಾಬಿನ ಜನರು ಏನು ಮಾಡ್ತಾರೆ, ಪರಂಪರಾಗತ ಅಂದರೆ ಅವರ ಪರಂಪರೆಯಲ್ಲಿ ನಡ್ಕೊಂಬಂದಂತಹ ವಸ್ತ್ರವನ್ನು ಅವತ್ತಿನ ದಿನ ಧರಿಸ್ತಾರೆ ಬೈಸಾಖಿ ಹಬ್ಬದಲ್ಲಿ. ಜೊತೆಗೆ ಗೋಧಿ ಹಿಟ್ಟಿನಿಂದ ತೆಗೆದಂತಹ ರೊಟ್ಟಿ ಮಾಡಿ, ಜೊತೆಗೆ ಮನೆಯಲ್ಲೇ ತಯಾರಿಸಿದ ತುಪ್ಪ ಮತ್ತು ಬೆಲ್ಲ, ಇದು ಈ ಹಬ್ಬದ ವಿಶೇಷತೆ. ಇಷ್ಟು ನಾವು ಹಿಂದಿನ ವಿಷಯಗಳಲ್ಲಿ ತಿಳ್ಕೊಂಡಿದ್ವಿ ಹಬ್ಬಗಳ ಬಗ್ಗೆ ನೋಡಿದಾಗ. ಅದೇ ರೀತಿ ವಿಶು ಹಬ್ಬ, ವಿಶು ಅನ್ನೋ ಹಬ್ಬವನ್ನು ಕೇರಳದಲ್ಲಿ ಆಚರಣೆ ಮಾಡ್ತಾರೆ. ಏನು ವಿಶುಕಾನು ಅಂದರೆ, ಅಂದರೆ ಶುಭ ದೃಶ್ಯಗಳನ್ನು ನೋಡ್ತಕ್ಕಂಥದ್ದೇ ಒಂದು ಹಬ್ಬ. ಶುಭ ದೃಶ್ಯಗಳನ್ನು ನೋಡ್ತಕ್ಕಂಥದ್ದೇ ಒಂದು ಹಬ್ಬ. ಏನು ಶುಭ ದೃಶ್ಯಗಳು ಅಂತಂದರೆ, ಏನೇನು ವಸ್ತುಗಳನ್ನು ಇಟ್ಟಿರ್ತಾರೆ ಅದರಲ್ಲಿ ಅಂದರೆ, ಅಕ್ಷತೆ, ಹೂವು, ಹೊಸ ಬಟ್ಟೆ, ಎಲೆ, ಅಡಿಕೆ, ಕನ್ನಡಿ, ಮತ್ತು ಇದು ಏನು ಹೂವು ಮತ್ತು ನಾಣ್ಯ. ಈ ಏಳು ವಸ್ತುಗಳನ್ನು ಒಂದು ಕಂಚಿನ ಪಾತ್ರೆಯಲ್ಲಿ ಮನೆಯಲ್ಲಿರ್ತಕ್ಕಂಥ ಹಿರಿಯ ಮಹಿಳೆ ಹಬ್ಬದ ಹಿಂದಿನ ದಿನವೇ ಅದನ್ನು ರೆಡಿ ಇಟ್ಟಿರ್ತಾರೆ. ಯಾರು ವಿಶ್ವ ಹಬ್ಬದ ದಿನ ಬೆಳಗ್ಗೆ ಎದ್ದ ತಕ್ಷಣ ಆ ವಸ್ತುಗಳನ್ನು ನೋಡ್ತಾರೋ ಅವರಿಗೆ ವರ್ಷ ಪೂರ್ತಿ ಮಂಗಳಕರವಾಗಿರುತ್ತೆ ಅನ್ನೋದು ಒಂದು ನಂಬಿಕೆ. ಅದೇ ರೀತಿ ಮುಸ್ಲಿಂ ಜನಾಂಗದವರು ಏನು ಮಾಡ್ತಾರೆ, ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬವನ್ನು 30 ದಿನಗಳ ಉಪವಾಸದ ನಂತರ ಆಚರಣೆ ಮಾಡ್ತಾರೆ. ಅದೇ ರೀತಿ ಇಸಾಯಿ ಅಂದರೆ ಕ್ರೈಸ್ತ ಸಮುದಾಯದವರು ಕ್ರಿಸ್ಮಸ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹೀಗೆ ಎಲ್ಲ ಧರ್ಮದ ತಳಹದಿ ಮೇಲಿರ್ತಕ್ಕಂಥ ಹಬ್ಬಗಳು ತನ್ನದೇ ಆದ ಮಹತ್ವತೆಯನ್ನು ಪಡೆದಿದೆ. ಅದೇ ರೀತಿ ರಕ್ಷಾಬಂಧನ ಹಬ್ಬ ಕೂಡ ತನ್ನದೇ ಆದಂಥ ಮಹತ್ವವನ್ನು ಪಡೆದಿದೆ. ಯೋ ವರ್ಷ ಋತುಕ ಸೂಚಕ ಬನ್ಕರ್ ಆತಾ ಹೇ, ಮಳೆಗಾಲದ ಬರುವಿಕೆಯನ್ನು ಸೂಚನೆ ಕೊಡ್ತಕ್ಕಂಥ ಹಬ್ಬವಾಗಿ ರಕ್ಷಾಬಂಧನ ಹಬ್ಬ ಬರುತ್ತೆ. ರಕ್ಷಾಬಂಧನ್ ಅರ್ಥಾತ್ ರಕ್ಷಾಕ ಬಂಧನ್. ಏನು ರಕ್ಷಾಬಂಧನ ಅಂದರೆ, ರಕ್ಷೆಯ ಬಂಧನ. ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅಕ್ಕ ಇರ್ಬೋದು, ಮನೆಯಲ್ಲಿ ತಂಗಿ ಇರ್ಬೋದು. ರಾಖಿಯನ್ನು ಕಟ್ತಾರಲ್ಲ, ಅಕ್ಕ ಅಥವಾ ತಂಗಿ ಅಣ್ಣ ಅಥವಾ ತಮ್ಮನಿಗೆ ರಾಖಿ ಕಟ್ಟಿದಾಗ ಅದ್ರ ಮುಖಾಂತರ ಅಣ್ಣ ಮತ್ತು ತಮ್ಮ ತಂಗಿ ಅಥವಾ ಅಕ್ಕನಿಗೆ ಒಂದು ಆಸರೆಯಾಗಿ ನಿಲ್ತಾರೆ. ಯಾವಾಗಲೂ ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅಂತ, ಅದರ ಸಂದೇಶವೇ ರಕ್ಷಾಬಂಧನ. ಇನ್ ದೋ ಶಬ್ದೊಮ್ಮೆ ಕೇವಲ ಭಾಯಿ ಬಹನ್ಗೆ ಪವಿತ್ರ ಸ್ನೇಹಕ್ಕಾಗಿ ಬಂಧನ್ನಹಿ, ಅಂದರೆ ಈ ಹಬ್ಬದಲ್ಲಿ ಕೇವಲ ಅಣ್ಣ ತಂಗಿಯರ ಒಂದು ಪವಿತ್ರ ಸ್ನೇಹವಾದ ಬಂಧನ ಅಷ್ಟೇ ಅಲ್ಲ, ಜೊತೆಗೆ ದೋ ಆತ್ಮವೋ ಎರಡು ಆತ್ಮಗಳು, ದೋ ಹೃದಯೋ ಎರಡು ಹೃದಯಗಳು, ದೋ ಪ್ರಾಣೋಂಕೆ ಏಕ್ ದೂಸರೇಕೆ ಪ್ರತಿ ಘನಿಷ್ಠತಾಕಿ ಭಾವನಾ ಹೇ, ಅಂದರೆ ಅಣ್ಣ ಮತ್ತು ತಂಗಿ, ಅಕ್ಕ ಮತ್ತು ತಮ್ಮ ಇವರ ನಡುವೆ ಇರ್ತಕ್ಕಂಥ ಹಿರಿಮೆಯ ಸಂಕೇತ, ಗೌರವದ ಸಂಕೇತ ಯಾವುದು, ರಕ್ಷಾಬಂಧನ. ರಕ್ಷಾಬಂಧನ್ ದೇಶಕ್ಕೆ ಕೋಣೆ ಕೋಣೆ ಮೇ ಮನಾಯ ಜಾತಾ ಹೇ. ರಕ್ಷಾಬಂಧನ ರಾಖಿ ಹಬ್ಬ ಅಂತ ನಾವು ಸಾಮಾನ್ಯವಾಗಿ ಹೇಳ್ತೀವಲ್ಲ, ರಾಖಿ ಹಬ್ಬವನ್ನು ರಕ್ಷಾಬಂಧನ ಹಬ್ಬವನ್ನು ಭಾರತದ ತುಂಬೆಲ್ಲ ಆಚರಣೆ ಮಾಡ್ತಾರೆ. ಹೌದಲ್ವಾ, ಸಾಮಾನ್ಯವಾಗಿ ಗಡಿಯಲ್ಲಿ ಪಹರೆ ಕಾಯ್ತಕ್ಕಂತಹ ಸೈನಿಕರಿಗೂ ಸಹ ಬಹಳಷ್ಟು ಹೆಣ್ಮಕ್ಳು ಏನು ಮಾಡ್ತಾರೆ, ರಾಖಿಯನ್ನು ಕಳಿಸ್ತಾರೆ. ಯಾಕಂದರೆ ಅವರು ಭೂತಾಯಿಗೋಸ್ಕರ, ಮಾತೃಭೂಮಿಗೋಸ್ಕರ ಗಡಿ ಭಾಗದಲ್ಲಿ ಪಹರೆ ಕಾಯ್ತಾರೆ, ನಮ್ಮನ್ನೆಲ್ಲರನ್ನೂ ರಕ್ಷಣೆ ಮಾಡೋ ಹೊಣೆಯನ್ನು ಅವರು ಹೊತ್ತಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥ ಮಹಿಳೆಯರು, ಸಹೋದರಿಯರು ಏನು ಮಾಡ್ತಾರೆ, ಗಡಿ ಭಾಗದಲ್ಲಿ ಪಹರೆ ಕಾಯ್ತಿರ್ತಕ್ಕಂಥ ಸೈನಿಕರಿಗೆ
ಪ್ರೀತಿಪೂರ್ವಕವಾಗಿ ಅವರ ಆಶೀರ್ವಾದನೂ ನಮಗಿರಲಿ ಅಂತ ಹೇಳಿಬಿಟ್ಟು ರಕ್ಷಾಬಂಧನವನ್ನು ರಾಖಿಯನ್ನು ಕಳಿಸ್ತಾರೆ. ಸಾರಿ ಬಹನೆ ಇಸ್ ತ್ಯೋಹಾರ್ ಕಿ ಸಾಲ್ ಭರ್ ಪ್ರತೀಕ್ಷಾ ಕರ್ತಿ ರಹತಿ ಹೇ. ಹೌದಲ್ವಾ, ಮನೇಲಿರ್ತಕ್ಕಂಥ ಅಕ್ಕ ಇರ್ಬೋದು ಅಥವಾ ತಂಗಿ ಇರ್ಬೋದು ವರ್ಷ ಪೂರ್ತಿ ಕಾಯ್ತಾರೆ. ರಕ್ಷಾಬಂಧನ ಹಬ್ಬ ಯಾವಾಗ ಬರುತ್ತೆ, ನಾವು ಯಾವಾಗ ಆಚರಣೆ ಮಾಡ್ತೀವಿ ಅಂತೇಳ್ಬಿಟ್ಟು ವರ್ಷ ಪೂರ್ತಿ ಕಾಯ್ತಾರೆ. ವೇ ಅಪ್ನೆ ಹಾಥೋನ್ಸೆ ಭಾಯಿಯೋಕೋ ರಾಖಿ ಬಾಂಧ್ಕರ್ ಮಿಠಾಯಿ ಖಿಲಾತಿ ಹೇ. ಅವ್ರೇನು ಮಾಡ್ತಾರೆ, ಅಕ್ಕ ಅಥವಾ ತಂಗಿಯರು ರಾಖಿಯನ್ನು ತಗೊಂಬಂದು ರಾಖಿಯ ಹಬ್ಬದ ದಿನ ಏನು ಮಾಡ್ತಾರೆ, ಅಣ್ಣ ಅಥವಾ ತಮ್ಮನಿಗೆ ರಾಖಿಯನ್ನು ಕಟ್ತಾರೆ, ಜೊತೆಗೆ ಹಣೆಗೆ ತಿಲಕವನ್ನು ಇಡ್ತಾರೆ. ಹೌದಲ್ವಾ, ಹಣೆಗೆ ತಿಲಕವನ್ನು ಇಡ್ತಾರೆ, ಜೊತೆಗೆ ಅಣ್ಣ ಅಥವಾ ತಮ್ಮನಿಗೆ ಆರತಿಯನ್ನು ಕೂಡ ಮಾಡ್ತಾರೆ, ಅವರು ಸುಖವಾಗಿರಲಿ ಅಂಥೇಳಿ. ಸೊ ಆವಾಗ ಅಣ್ಣ ಅಥವಾ ತಮ್ಮ ಶುಭಾಶೀರ್ವಾದ ಯಾರಿಗೆ ಸಿಗುತ್ತೆ, ತಂಗಿ ಅಥವಾ ಅಕ್ಕಂದರಿಗೆ ಸಿಗುತ್ತೆ. ಇಸಿ ಆನಂದ ಹಸಿ ಖುಷಿಕೆ ಸಾತ್ ಯ ತ್ಯೋಹರ್ ಸಂಪನ್ನ ಹೋತಾ ಹೇ. ಒಟ್ಟಾರೆ ರಕ್ಷಾಬಂಧನ ಅನ್ನೋ ಹಬ್ಬ ಏನಿದೆ ಅದು ಬಹಳ ಖುಷಿಯಿಂದ ಆನಂದದಿಂದ ನಾವು ಆಚರಣೆ ಮಾಡ್ತೀವಿ. ತುಂಬ ಪವಿತ್ರವಾದಂಥ ಹಬ್ಬ ಅದು. ಅಣ್ಣ ಮತ್ತು ತಂಗಿಯರನ್ನು ಬೆಸಿತಕ್ಕಂಥ ಹಬ್ಬ ಯಾವುದು, ರಕ್ಷಾಬಂಧನ ಹಬ್ಬ. ಸೊ ಹಾಗಾದರೆ ಮಕ್ಕಳೇ, ಈ ಕೆಲವೊಂದು ಶಬ್ದಾರ್ಥಗಳನ್ನು ನಾನು ಇಲ್ಲಿ ಬರೆದಿದ್ದೀನಿ ಕೂಡ, ಪಾಠ ಅರ್ಥ ಆಯಿತು ಅಂತ ಅನ್ಕೊತೀನಿ. ಅಬ್ ಹಮ್ ಆಗೆ ಜಯಂಗೆ ಪೂರಕ್ ವಾಚನ್ ಛೆ, ಪೂರಕ್ ವಾಚನ್ ಛೆ ದೋ ಅಚ್ಚಿ ಬಾತೆ, ಪೇಜ್ ನಂಬರ್ 133. ದೋ ಅಚ್ಚಿ ಬಾತೆ, ದೇಖಿಯೇ ಬಚ್ಚೋ, ಪೇಜ್ ನಂಬರ್ 133. ಸಬ್ಸೆ ಕಡವಿ ಬಾತ್ ಲಡಾಯಿ ಸಬ್ಸೆ ಮೀಟಿ ಸುಲಹ ಸಫಾಯಿ, ಕೂಹು ಕೂಹು ಕೋಯಲ್ ಝೂಟ್ ನಾ ಬೋಲ್ ಸಚ್ ಕಹನೆ ಮೇ ಲಗೆ ನಾ ಮೋಲ್, ತೂ ತೂ ಮೈ ಮೈ ಗರಂ ಲಡಾಯಿ ತೂ ಚುಪ್ ಮೈ ಚುಪ್ ಖತಮ್ ಲಡಾಯಿ. ದೇಖೆಂಗೆ ಬಚ್ಚೋ, ಪೂರಕ್ ವಾಚನ್ ಛೆ ದೋ ಅಚ್ಚಿ ಬಾತೆ. ಶಬ್ದಾರ್ಥ ದೇಖೆಂಗೆ, ಬಾತ್ ಅನ್ಯವಚನ ರೂಪ, ಬಾತೆ ಮಾತು ಮಾತುಗಳು, ಕಡವಿ ಕಠೋರ ಅಥವಾ ಕಹಿ, ಬಾತ್ ಮಾತು. ಲಡಾಯಿ ಜಗಳ, ಲಡಾಯಿ ಜಗಳ. ದೇಖಿಯೇ ಬಚ್ಚೋ, ದೋ ಅಚ್ಚಿ ಬಾತೆ ಹೇ ಕ್ಯಾ ಹೇ ದೇಖೆಂಗೆ, ಸಬ್ಸೆ ಕಡವಿ ಬಾತ್ ಲಡಾಯಿ ಸಬ್ಸೆ ಮೀಟಿ ಸುಲಹ ಸಫಾಯಿ. ಬಚ್ಚೋ, ಸಭಿ ಜೀವ ಜಂತುವೋ ಮೇ ಮಾನವ ಹಿ ಅಪ್ನೆ ಭಾವನಾವೋಂಕೋ ಅಪ್ನೆ ವಿಚಾರೋಂಕೋ ದೂಸರೋಂಕೆ ಸಾಮ್ನೆ ಅಭಿವ್ಯಕ್ತ ಕರ್ನೆ ಕೆ ಲಿಯೇ ಭಾಷಾ ಮಾಧ್ಯಮ ಹೇ, ಭಾಷಾ ಮಾಧ್ಯಮ ಹೇ. ಇಸ್ಲಿಯೇ ಹಮೇ ಜೋ ಹಮ್ ಬಾತ್ ಕರ್ತೆ ಹೇ ವಾ ಕಿಸ್ ತರಹ ಹೋನಾ ಚಾಹಿಯೇ, ಮೀಟಿ ಬಾತೆ ಹೋನಿ ಚಾಹಿಯೇ, ಮೀಟಿ ರೂಪ ಸೆ ಹಮೇ ಬಾತ್ ಕರ್ನಿ ಚಾಹಿಯೇ, ಕಡವಿ ಬಾತ್ ನಹಿ ಕಹನಾ ಚಾಹಿಯೇ. ಸಬ್ಸೆ ಕಡವಿ ಬಾತ್ ಲಡಾಯಿ ಅಂದರೆ ಇಲ್ಲಿ ಎರಡೆರಡೇ ಸಾಲುಗಳಲ್ಲಿ ವ್ಯಕ್ತಪಡಿಸಿದರೆ ಏನಂತ ವ್ಯಕ್ತಪಡಿಸಿದರೆ ಮಾತು ಅನ್ನೋದು ಹೇಗಿರಬೇಕು ಅಂತ. ದೋ ಅಚ್ಚಿ ಬಾತೆ ಅಂದರೆ ಎರಡು ಒಳ್ಳೆಯದಾದಂಥ ಮಾತುಗಳು ಹೇಗಿರಬೇಕದು ಅಂತ. ಸಬ್ಸೆ ಕಡವಿ ಬಾತ್ ಲಡಾಯಿ, ಇಡೀ ಜೀವ ಸಂಕುಲದಲ್ಲಿ, ಇಡೀ ಜೀವ ಸಂಕುಲದಲ್ಲಿ ಮನುಷ್ಯ ಮಾತ್ರ ಮಾತಾಡ್ತಕ್ಕಂಥ ಜೀವಿ. ತನಗಿದ್ದಂತಹ ವಿಚಾರಧಾರೆಗಳನ್ನು, ತನ್ನಲ್ಲಿ ಬರ್ತಕ್ಕಂಥ ಭಾವನೆಗಳನ್ನು ಅಭಿವ್ಯಕ್ತಗೊಳಿಸ್ಲಿಕ್ಕೆ ಆತ ಭಾಷೆಯನ್ನು ಕಂಡುಕೊಂಡಿದ್ದಾನೆ.
ಹೌದಲ್ವಾ? ಇದಕ್ಕೂ ಮುಂಚೆ ಸಾಕಷ್ಟು ವರ್ಷಗಳ ಹಿಂದೆ ಚಿತ್ರಗಳ ಮೂಲಕ ಆತ ಏನ್ ಮಾಡ್ತಿದ್ದ, ತನ್ನ ಮನೋಭಾವನೆಗಳನ್ನು ವ್ಯಕ್ತಪಡಿಸಿದ ಕಲ್ಲಿನಲ್ಲಿ ಚಿತ್ರಗಳನ್ನು ಕೆತ್ತುವುದರ ಮೂಲಕ. ನಂತರ ಧ್ವನಿ ಸಂಕೇತಗಳನ್ನು ಕಂಡುಕೊಂಡ, ಅದಾದ ಮೇಲೆ ಅಕ್ಷರಗಳನ್ನು ಕಂಡುಕೊಂಡ. ಸೊ ಈ ರೀತಿಯಾಗಿ ಒಂದೊಂದೇ ಹಂತವನ್ನು ದಾಟಿ ಬಂದಂತಹ ಮನುಷ್ಯ ಭಾಷೆಯನ್ನು ಕಂಡುಕೊಂಡ. ಈಗ ನಾನು ಒಂದು ಭಾಷೆಯಲ್ಲಿ ಮುಂಚೆ ಹೇಳಿದೆ, ಈಗ ಇನ್ನೊಂದು ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ. ಮೊದಲು ಹಿಂದಿಯಲ್ಲಿ ಹೇಳಿದೆ, ಈಗ ಕನ್ನಡದಲ್ಲಿ ಹೇಳ್ತಿದ್ದೆ. ಸೊ ನಮ್ಮಲ್ಲಿರ್ತಕ್ಕಂಥ ವಿಚಾರಧಾರೆಗಳನ್ನು ಅಭಿವ್ಯಕ್ತಗೊಳಿಸ್ಲಿಕ್ಕೆ ಇರ್ತಕ್ಕಂಥ ಮಾಧ್ಯಮ ಯಾವುದು? ಅದು ಮನುಷ್ಯನಿಗೆ ಮಾತ್ರ ಇರೋದು ಯಾವ ಮಾಧ್ಯಮ? ಭಾಷಾ ಮಾಧ್ಯಮ. ಹಾಗಾದರೆ ಭಾಷೆಯ ಮೂಲಕ ನಮ್ಮಲ್ಲಿರ್ತಕ್ಕಂಥ ಮನೋಇಂಗಿತವನ್ನು ನಾವು ವ್ಯಕ್ತಪಡಿಸ್ತಾ ಹೋಗ್ತೀವಿ. ಮಾತಾಡ್ತಕ್ಕಂಥ ಕೌಶಲ್ಯ ಇರೋದು ಮನುಷ್ಯನಿಗೆ ಮಾತ್ರ. ಯಾಕೆ ಮಿಸ್ ಈ ರೀತಿ ಹೇಳ್ತಿದ್ದಾರೆ ಅಂತ ನೀವು ಅನ್ಕೋಬಹುದು. ಬೇರೆ ಪ್ರಾಣಿ ಪಕ್ಷಿಗಳಿಗೆ ಕೇವಲ ಒಂದು ಧ್ವನಿ ಇದೆ ಅಷ್ಟೆ. ಕೋಗಿಲೆ ಕುಹು ಕುಹು ಅನ್ನುತ್ತೆ, ಕಾಗೆಗೆ ಒಂದು ಸ್ವರ ಇದೆ, ಹೌದಲ್ವಾ? ನಾಯಿಗೆ ಒಂದು ಧ್ವನಿ ಇದೆ, ಬೆಕ್ಕಿಗೆ ಒಂದು ಧ್ವನಿ ಇದೆ ಅಷ್ಟೇ. ಆದರೆ ಮನುಷ್ಯ ತನ್ನಲ್ಲಿರ್ತಕ್ಕಂಥ ಭಾವನೆಗಳನ್ನು, ವಿಚಾರಧಾರೆಗಳನ್ನು ಅಭಿವ್ಯಕ್ತಗೊಳಿಸ್ತಾನೆ ಅಂದರೆ ಭಾಷೆ ಇದೆ. ಹಾಗಾಗಿ ನಾವು ಮಾತಾಡ್ತಕ್ಕಂಥ ಮಾತು ಹೇಗಿರಬೇಕು ಅಂದರೆ ಮಧುರವಾಗಿರಬೇಕು, ಹಿತಮಿತವಾಗಿರಬೇಕು, ಕೇಳೋದಕ್ಕೆ ಖುಷಿ ಅನಿಸ್ಬೇಕು. ಅಷ್ಟು ಹಿತಮಿತವಾದ ಮಾತುಗಳನ್ನು ನಾವು ಆಡಬೇಕು ಅನ್ನೋದು ಇಲ್ಲಿರ್ತಕ್ಕಂಥ ವಿಷಯ. ಸಬ್ಸೆ ಕಡಿಮೆ ಬಾತ್ಲಡಾಯಿ, ನಾವೇನಾದರೂ ಕಠೋರವಾಗಿ ಮಾತಾಡಿದ್ವಿ, ಕಹಿಯಾಗಿ ಮಾತಾಡಿದ್ವಿ ಅಂತಂದರೆ ಏನಾಗುತ್ತೆ? ಅಲ್ಲಿ ಜಗಳನೇ ಪ್ರಾರಂಭ ಆಗುತ್ತೆ, ಕಲಹನೇ ಪ್ರಾರಂಭ ಆಗುತ್ತೆ. ಸಬ್ಸೆ ಮೀಟಿ ಸುಲಹ ಸಫಾಯಿ, ಅದೇ ಅದರ ಬದಲಾಗಿ ಅಂದರೆ ಕಠೋರವಾದ ಮಾತಿನ ಬದಲಾಗಿ, ಕಹಿಯಾದ ಮಾತಿನ ಬದಲಾಗಿ ಮಧುರವಾಗಿ ಹಿತಮಿತವಾಗಿ ಮಾತಾಡಿದರೆ ಜಗಳನೇ ಇಲ್ಲ, ಹೌದಲ್ವಾ? ಸೊ ಹಾಗಾದರೆ ಜಗಳ ಇರಬಾರ್ದು, ಕಲಹ ನಮ್ಮ ನಡುವೆ ಬರಬಾರ್ದು ಅಂದರೆ ಏನು ಮಾಡಬೇಕು? ನಾವು ಮಾತಾಡ್ತಕ್ಕಂಥ ಭಾಷೆ ಹೇಗಿರಬೇಕು? ಸಿಹಿಯಾಗಿರಬೇಕು, ಮಧುರವಾಗಿರಬೇಕು. ಹೇಳೋದಕ್ಕೂ ರೀತಿ ನೀತಿಗಳಿರ್ತವಲ್ವ? ಪ್ರತಿಯೊಂದನ್ನು ನಾವು ಅಭಿವ್ಯಕ್ತಗೊಳಿಸ್ತೀವಿ, ಆದರೆ ಕಠೋರವಾಗಿ ಕಹಿಯಾಗಿ ಮಾತಾಡಿದಾಗ ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಉಂಟಾಗುತ್ತಲ್ಲ, ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಉಂಟಾಗುತ್ತೆ. ಅದರ ಬದಲಾಗಿ ಏನು ಮಾಡ್ಬೋದು? ನಾವು ತುಂಬ ಚೆನ್ನಾಗಿ ಹೇಳಿಬಿಟ್ರೆ ಮುಗೀತು, ತುಂಬ ಹಿತಮಿತವಾದ ಭಾಷೆಯಲ್ಲಿ ಹೇಳಿಬಿಟ್ರೆ ಮುಗಿದೋಯ್ತು, ಅವಾಗ ಜಗಳ ಬರಲ್ಲ. ಅದು ಹೌದಲ್ವಾ? ಅರ್ಥ ಆಗ್ತಿದೆ ಅಲ್ವಾ? ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಹಾಗೆ ಮಾತಾಡ್ತಕ್ಕಂಥ ಮಾತು ಹಿತಮಿತವಾಗಿರಬೇಕು ಅನ್ನೋದು ಆ ಎರಡು ಸಾಲುಗಳಲ್ಲಿ ಕೊಟ್ಟಿರ್ತಂಥ ಇಂಗಿತ. ಹಾಗೆ ದೇಖೆಂಗೆ ಬಚ್ಚು, ಕುಹು ಕುಹು ಕೋಯಲ್ ಝೂಟ್ ನಾ ಬೋಲ್ ಸಚ್ ಕಹನೆ ಮೇ ಲಗೆ ನಾ ಮೋಲ್. ಕೋಯಲ್ ಕೋಗಿಲೆ, ಯಹ ಪರ್ ವಿಲೋಮ ಶಬ್ದ ಝೂಟ್ ಸಚ್. ಮೋಲ್ ಮೌಲ್ಯ ಬೆಲೆ, ಮೋಲ್ ಮೌಲ್ಯ ಅಥವಾ ಬೆಲೆ. ಕುಹು ಕುಹು ಕೋಯಲ್ ಝೂಟ್ ನಾ ಬೋಲ್ ಬಚ್ಚೋ, ಕವ್ವ ಅವ್ರ ಕೋಯಲ್ ದೇಖನೆ ಮೇ ಏಕ್ ಹಿ ಜೈಸೆ ದಿಖತೆ ಹೈ, ಹೈ ನಾ? ಲೇಕಿನ್ ಕವ್ವ ಅವ್ರ ಕೋಯಲ್ ಕೋ ಧ್ವನಿ ಸೆ ಹಮ್ ಪಹಚಾನ್ ಸಕ್ತೆ ಹೈ, ಹೈ ನಾ? ಸಚ್ ಕಹನೆ ಮೇ ಲಗೆ ನಾ ಮೋಲ್, ಯಹ ಪರ್ ದೇಖಿಯೆ ಕುಹು ಕುಹು ಕೋಯಲ್ ಝೂಟ್ ನಾ ಬೋಲ್ ಸಚ್ ಕಹನೆ ಮೇ ಲಗೆ ನಾ ಮೋಲ್. ಕಾಗೆ ಮತ್ತು ಕೋಗಿಲೆ ನೋಡೋದಕ್ಕೆ ಒಂದೇ ಬಣ್ಣದಿಂದ ಕಾಣುತ್ತೆ, ಕಪ್ಪಾಗೆ ಇರುತ್ತೆ ಎರಡು, ಸೊ ಹಾಗಾಗಿ ಒಂದೇ ರೀತಿ ಅನಿಸುತ್ತೆ ನಮಗೆ. ಆದರೆ ಅದರ ಧ್ವನಿಯ ಮೂಲಕ, ಕಾಗೆ ಯಾವುದು ಮತ್ತು ಕೋಗಿಲೆ ಯಾವುದು ಅನ್ನೋದು ಅದರ ಧ್ವನಿಯ ಮೂಲಕ ನಾವು ಗುರುತಿಸ್ಬೋದಲ್ವಾ? ಹಾಗಾಗಿ ಮಧುರವಾಗಿ ಮಾತಾಡಿದರೂ, ಹಿತಮಿತವಾಗಿ ಮಾತಾಡಿದರೂ ಕೂಡ ಅದು ಸತ್ಯದ ಹಾದಿಯಲ್ಲಿರಬೇಕು. ಬೇರೆಯವ್ರನ್ನ ಮೆಚ್ಚಿಸ್ಲಿಕ್ಕಾಗಲಿ ಅಥವಾ ಬೇರೆಯವ್ರನ್ನ ಖುಷಿಪಡಿಸೋದಕ್ಕಾಗಲಿ ಮಧುರವಾಗಿ ಸುಳ್ಳನ್ನು ಹೇಳೋದಲ್ಲ ಅಲ್ಲಿ. ಅರ್ಥ ಆಗ್ತಿದೆಯಲ್ಲ? ಕುಹು ಕುಹು ಕೋಯಲ್, ಕೋಯಲ್ ಮಧುರವಾಗಿ ಹೇಳುತ್ತೆ, ಝೂಟ್ನ ಬೋಲ್ ಸುಳ್ಳನ್ನು ಹೇಳಬೇಡ ನೀನು. ಮಧುರವಾಗೇ ಇರಲಿ ಧ್ವನಿ, ಮಧುರವಾಗೇ ಇರಲಿ, ಹಿತಮಿತವಾಗೇ ಇರಲಿ, ಆದರೆ ಅದು ಸುಳ್ಳಿನ ಹಾದಿಯಲ್ಲಿ ಇರಬಾರ್ದು. ಸಚ್ ಕಹನೆ ಮೇಲಗೇನ ಮೋಲ್, ಸತ್ಯಾಂಶ ಬಂತು ಹೊರಗೆ ಅಂತಂದರೆ
ಏನಾಗುತ್ತೆ ಹೇಳ್ರಿ, ವ್ಯಕ್ತಿತ್ವಕ್ಕೆ ಬೆಲೆ ಇಲ್ಲದಾಗ ಆಗುತ್ತೆ. ಹಾಗಾಗಿ ಇಲ್ಲಿ ಕವಿ ಏನಂತ ಹೇಳ್ತಿರೋದು, ನಾವು ಮಾತಾಡ್ತಕ್ಕಂಥ ಮಾತು ಹಿತಮಿತವಾಗಿರಬೇಕು, ಮಧುರವಾಗಿರಬೇಕು ನಿಜ, ಆದರೆ ಅದು ಸತ್ಯದ ಹಾದಿಯಲ್ಲಿ ಮಾತ್ರ ಇರಬೇಕು. ಯಾವುದೇ ಕಾರಣಕ್ಕೂ ಅದು ಸುಳ್ಳಿನ ಪರವಾಗಿ ನಿಲ್ಲಬಾರ್ದು. ಸತ್ಯಕ್ಕೆ ಯಾವತ್ತೂ ಗೆಲುವು, ಹೌದಲ್ವಾ? ಸತ್ಯಮೇವ ಜಯತೆ. ಸತ್ಯದ ಪರವಾಗಿ ನಾವು ನಿಂತರೆ ಸತ್ಯ ನಮ್ಮ ಪರವಾಗಿ ನಿಲ್ಲುತ್ತೆ. ಯಾಕಂದರೆ ಸತ್ಯಕ್ಕೆ ಇರೋದು ಒಂದೇ ಮುಖ, ಸುಳ್ಳಿಗೆ ನಾನಾ ಮುಖಗಳಿದೆ, ಆದರೆ ಗೆಲ್ಲೋದು ಮಾತ್ರ ಸತ್ಯ ಮಾತ್ರ, ಹೌದಲ್ವಾ? ಸೊ ಸತ್ಯದ ಹಾದಿಯಲ್ಲಿ ನಾವಿದ್ದಾಗ ಯಾರಿಗೂ ಎದುರುವ ಅಗತ್ಯನೇ ನಮಗಿಲ್ಲ. ಹಾಗಾಗಿ ಸತ್ಯದ ದಾರಿಯಲ್ಲಿ ಇರಬೇಕು ನಮ್ಮ ಮಾತುಗಳು. ಹಾಗಿದೆ ಕೆಂಗೆ, ತೂ ತೂ ಮೈ ಮೈ ಗರಂ ಲಡಾಯಿ, ತೂ ಚುಪ್ ಮೈ ಚುಪ್ ಕತಂ ಲಡಾಯಿ. ಚುಪ್ ರಹನೆ ಸೆ ಲಡಾಯಿ ಖತಮ್ ಹೋ ಜಾತಿ ಹೇ, ಹೇನಾ? ಇಲ್ಲಿ ಏನಂತ ಹೇಳ್ತಿದ್ದಾರೆ, ತೂ ತೂ ಮೈ ಮೈ ಗರಂ ಲಡಾಯಿ ಅಂದರೆ ನಾವೇನಾದರೂ ನಾನು ಹೆಚ್ಚು ಅಂತ ಅಂದರೆ ಇನ್ನೊಬ್ರು ನಾನು ಹೆಚ್ಚು ಅಂತ ಅವ್ರು ಹೇಳ್ತಾರೆ. ಸೊ ಅವಾಗ ಏನಾಗುತ್ತೆ, ಕಲಹ ಹೆಚ್ಚಾಗುತ್ತೆ, ಜಗಳ ಹೆಚ್ಚಾಗುತ್ತಲ್ಲ. ನಾನು ಹೆಚ್ಚು ಅಂತ ನಾನು ಅಂದ್ಕೊಂಡ್ರೆ ಅವರು ನಾನು ಹೆಚ್ಚು ಅಂತ ಅವ್ರು ಅಂದ್ಕೊತಾರೆ. ಆಗ ಇಬ್ಬರ ನಡುವೆ ಜಗಳ ಜಾಸ್ತಿ ಆಗುತ್ತೆ, ಕಲಹ ಜಾಸ್ತಿ ಆಗುತ್ತೆ. ಅದರ ಬದಲಾಗಿ ತೂ ಚುಪ್ ಮೈ ಚುಪ್ ಖತಮ್ ಲಡಾಯಿ, ನೀನು ಸುಮ್ಮನಿರೋ ನಾನು ಸುಮ್ಮನಿರ್ತೀನಿ ಅಂದರೆ ಜಗಳ ಮುಗಿದೋಯ್ತಲ್ಲಿ. ಅರ್ಥ ಆಗ್ತಿದೆ ಅಲ್ವಾ? ಸೊ ಯಾವುದೇ ಕಾರಣಕ್ಕೂ ಮಾತಾಡುವಾಗ ಇನ್ನೊಬ್ಬರಿಗೆ ನೋವಾಗದ ರೀತಿ ಮಾತಾಡಬೇಕು, ಜೊತೆಗೆ ಕಠೋರವಾದ ನುಡಿಯನ್ನು ಬಳಸಬಾರ್ದು. ಹಿತಮಿತವಾಗಿರಬೇಕು, ಕೇಳೋದಕ್ಕೆ ಖುಷಿಯಾಗಿರಬೇಕು. ಆದರೆ ಆ ಹಿತಮಿತವಾದ ಮಾತು, ಮಧುರವಾದ ಮಾತು ಯಾವತ್ತೂ ಕೂಡ ಸತ್ಯದ ಹಾದಿಯಲ್ಲೇ ಇರಬೇಕು ಅನ್ನೋದು ಕವಿಯ ಆಶಯ. ಮಕ್ಕಳೇ, ಇದು ತುಂಬ ಚಿಕ್ಕದಾದಂಥ ಕವಿತೆ, ಎರಡು ಸಾಲಿನಲ್ಲೇ ಕವಿ ತಮ್ಮ ಇಂಗಿತವನ್ನು ಹೇಳಿದ್ದಾರೆ. ಅಚ್ಚಬಚ್ಚು ಧನ್ಯವಾದ.